ಅತ್ತೆ, ನೋಡಿ ಪೀಪ್ ನಿದ್ದೆಯಲ್ಲಿ ಹಲ್ಲು ಕಡಿತಿದ್ದಾನೆ. ಈ ಶಬ್ದ ಕೇಳಿದ್ರೆ ನನಗೆ ಭಯ ಆಗ್ತಿದೆ. ಯಾಕೆ ಹೀಗೆ? ಹೆದರ್ಬೇಡ ಮಗಳೇ, ಇದು ಹೊಸ ಹಲ್ ಬರುವಾಗ ಅಥವಾ ಹೊಟ್ಟೆಲಿ ಹುಳುಗಳಿದ್ದಾಗ ಆಗೋದು ಸಹಜ. ರಾತ್ರಿ ಮಲ್ಗೋ ಮುನ್ನ ಒಂದು ಚಿಟಿಕೆ ಅರಿಶಿನ ಹಾಕಿದ ಹಾಲು ಕುಡಿಸು. ಇದು ದೌಡೆ ನೋವನ್ನ ಕಮ್ಮಿ ಮಾಡುತ್ತೆ. ಹೊಟ್ಟೆಲಿ ಹುಳುಗಳಿದ್ರೆ ಸ್ವಲ್ಪ ಬೆಲ್ಲ ಮತ್ತು ಓಮದ ನೀರು ಕೊಡು, ಹಲ್ ಕಡಿಯೋದು ನಿಲ್ಲುತ್ತೆ. ಮಲಗಿಸೋ ಮುನ್ನ ಮಗುವಿನ ಕೆನ್ನೆ ಮತ್ತು ದೌಡೆನ ಮೆತ್ತಗೆ ಮಸಾಜ್ ಮಾಡು. ಮುಖದ ಸ್ನಾಯುಗಳು ರಿಲ್ಯಾಕ್ಸ್ ಆಗಲಿ. ಅಜ್ಜಿಯ ಐಡಿಯಾ ಅಂದ್ರೆ ಸೂಪರ್. ಈಗ ಪಿಪ್ ಹಾಯಾಗಿ ಮಲಗಿದ್ದಾನೆ. ಸಣ್ಣ ಪುಟ್ಟ ವಿಷಯಕ್ಕೆ ಗಾಬರಿ ಬೇಡ. ಹೆಚ್ಚಿನ ಮಾಹಿತಿಗೆ ಫಾಲೋ ಮಾಡಿ.